ರಾಜಾದಿರಾಜ ರಾಜಮಾರ್ತಾಂಡ ತೇಜ ಗಾಂಧಾರ ಕುಲೋದ್ಧಾರಕ ಹಸ್ತಿನಾವತಿಯ ಮಣಿಮಕುಟ ರತ್ನ ಸರ್ಮಾಸನಾಧೀಶ್ವರ ದುರ್ಯೋಧನ ಸಾರ್ವಭೌಮಾಕಿ ದುರ್ಯೋಧನ ಸಾರ್ವಭೌಮಾಕಿ ದುರ್ಯೋಧನ ಸಾರ್ವಭೌಮಾಕಿ ಸರ್ಪಲಾಂಛನದ ಸಪ್ತ ಎಡೆಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಪ್ರಚಂಡ ಗಂಡುಗಲಿಯಾಗಿ ಕನಕರತ್ನ ಸೋಪಾನಗಳಿಂದೊಡಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾಧೀಶ್ವರ ಕರಚಕ್ರೇಶ್ವರ ಕುರುವಂಶೋದ್ಧಾರಕ ನೆಟ್ಟುಸಿರು ಬಿಟ್ಟು ದಿಟ್ಟಿಸಿ ನೋಡುತ್ತಿರುವ ಭಾರ್ಗವ ವಿಜಯಿ ಕುರುಪಿತ ಮಹಾಭೀಷ್ಮರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರು ಪಾಂಡವರನ್ನು ಉನ್ನತ ಮಟ್ಟಕ್ಕೆ ಏರಿಸಿದ ಗುರುದೇವೋತ್ತಮ ನಮೋ ನಮಃ. ಗೋಮಾತೆಯ ಕ್ಷೀರ ಗೋಪಾಲನಿಗೆ ಅತಿಸಾರ ಯದುಪತಿಯ ಭಕ್ತ ಶಿರೋಮಣಿ ವಿದರ ಮಹಾಶಯರು ಕುಶಲವೇ? ಬಂಡ ಭೀಮನ ರುಂಡವನ್ನು ಚಂಡಾಡಿ ಗಾಂಡಿಗೆಯ ಬಿಸಿ ರಕ್ತವನ್ನು ಈರಲು ಸದಾ ಸಿದ್ಧನಾಗಿರುವ ಎನ್ನರಜ ದುಶ್ಯಾಸನ ಶಾಪವಿದ್ಯ ಪ್ರವೀಣ ಎನ್ನ ಮಿತ್ರ ಕರ್ಣ ಎನ್ನು ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಹಜಾರೂಕನಾಗದೆ ಸೂಕ್ತ ಸಮಯದಲ್ಲಿ ಸೂಕ್ತ ಸಲಹೆಯನ್ನು ನೀಡುತ್ತಾ ಬಂದಿರುವ ಎನ್ನ ಮಾರ್ಗದರ್ಶಕ ಮಾವ ಶಕುನಿ ಇಂತಹ ಹತಿರಥ ಮಹಾರಥಿಕರು ಈ ಕುರು ಸಾರ್ವಭೌಮನ ರಾಜಮಂಟಪದಲ್ಲಿ ರಾರಾಜಿಸುತ್ತಿರುವಾಗ ಏನಗಲಾರು ಸೋಟಿ ಏನಗಲಾರು ಸೋಟಿ ಮಾವ ಶಕುನಿ ಮಿತ್ರ ಕರ್ಣ ಸಹೋದರ ದುಶ್ಯಾಸನ ಅಣ್ಣ ಗುರುಗಲಾಂಛನ ಮೇರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಗುರುಗಲಾಂಛನ ಮೇರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಗುರುಕೊಂವಿನಯ ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ನಿರ್ಜಲೇಂದ್ರಗೆ ದಾರಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳು ಇರಲು ಎಣೈಹರೆ ಎನಗೆ ಪುರಸಿಂಧೂತನಯ ಗುರುವ ವಿನಯ ಸಾಟಿರುವರೆ ನನಗೆ ಸರಿ ಸಾಟಿರುವರೆ
ಸಾಟಿ ಇರುವರೆಯಲ್ ನನಗೆ ಸರಿ ಸಾಟಿ ಇರುವರೆ ಬೇಡ ಗುರುಕುಲದಿ ಮಾಸನದಿ ಛಲವ ಬಿಡದೆ ಸೌರ್ಯದಿಯೇ ಕೈಕ ದೊರೆ ಎನಿಸಿ ಬಾಳುತ್ತಿದೆ ಸಾಟಿ ಇರುವರೆಯಲ್ ನನಗೆ ಸರಿ ಸಾಟಿ ಇರುವರೆ ಬೇಡ ಗುರುದ್ರೋಣಾದಿಗಳಿರಲು ಸೌರ್ಯದಿ ರಣದೊಳ್ಳು ರಿಪುಗಳ ವಧಿಸದೆ ಬಿಡುವೆ ಭೀಷ್ಮ ಗುರುದ್ರೋಣಾದಿಗಳಿರಲು ಸೌರ್ಯದಿ ರಣದೊಳ್ಳು ರಿಪುಗಳ ವಧಿಸದೆ ಬಿಡುವೆ ಈ ಮಾವಸ ಕುಂದಿಸಲಹೆ ನೀಡ ಇರುವನೇ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೇ ಈ ಮಾವಸ ಕುಂದಿಸಲಹೆ ನೀಡದಿರುವನೇ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೇ ಅನುಜದು ಶಾಸನ ಅವರನ್ನು ವಧಿಸದಿರುವನೇ ಅನುಜದು ಶಾಸನ ಅವರನ್ನು ವಧಿಸದಿರುವನೇ ಹೀಗಿರುವಲ್ಲಿ ಸಾಟಿ ಇರುವರೆಯ ನನಗೆ ಸರಿ ಸಾಟಿ ಇರುವರೆ ಬೇಡ ಸಾಟಿ ಇರುವರೆಯ ನನಗೆ ಸರಿ ಸಾಟಿ ಇರುವರೆ ಬೇಡ ಗುರುಕುಲದಿ ಮಾತನದಿ ಛಲವ ಬಿಡದೆ ಮೌರ್ಯದ ಕೈಕ ದೊರೆ ಎನಿಸಿ ಬೋಳು ಸಾಟಿ ಇರುವರೆಯ ನನಗೆ ಸರಿ ಸಾಟಿ ಇರುವರೆ ಬೇಡ ಪಿತಾಮಹ ಪೂಜ್ಯರಾದ ಆಚಾರ್ಯರೇ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ ತನ್ನ ರಾಜ್ಯಕ್ಕೋಸಾದಿಗಳೆಲ್ಲವನ್ನೂ ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಆ ಗೊಲ್ಲನನ್ನೇ ನಂಬಿಕೊಂಡ್ರ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ ಕಾಡಿನಲ್ಲಿ ಹನಾಗರೀಕರೊಡನೆ ವಾಸ ಮಾಡುತ್ತಾ ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸುತ್ತಿದ್ದ ಆ ಬಡ ಪಾಂಡವರ ಕೆಚ್ಚು ಎಷ್ಟರ ಮಟ್ಟಿಗೆ ಹೆಚ್ಚಿಕೊಂಡಿರುವುದು ನೋಡಿದಿರಾ? ವತ್ಸ ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾಗಿರುವ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ನಡೆಯುವುದಲ್ಲವೇ? ಯುದ್ಧವೇ ಯುದ್ಧ. ನನ್ನ ಬಳಿಯಲ್ಲಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಪಾಂಡವರೇನಾದರೂ ಸಿಕ್ಕಿದ್ದೇ ಆದರೆ ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಾಚಗೋಚಾಗುವರು. ಅದು ಹಾಗಿರಲಿ ಸಹೋದರ ದುಶ್ಯಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕರು ಯಾರು? ಅಣ್ಣ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಸುಯೋಧನ, ಭೀಷ್ಮ ದ್ರೋಣಾದಿಗಳೇ ಇಲ್ಲಿರುವಾಗ ಅವರ ಮುಂದೆ ಆಟವಾಡಿ ಬೆಳೆದ ನಮಗೇಕೆ ಆ ವಿಚಾರ? ಕುರುಸಾರ್ವಭೌಮರಿಗೆ ಜಯವಾಗಲಿ. ಸಮಾಚಾರವೇನು? ಪುರುಷೋತ್ತಮರು ಬರುತ್ತಿರುವ ಪುರುಷೋತ್ತಮ? ಯಾವ ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜಾದಿ ರಾಜ ಕುರುಶ್ರೇಷ್ಠನಾದ ಈ ದುರ್ಯೋಧನನಿರುವಲ್ಲಿ ಆ ಧನ ಕಾಯುವ ಗೊಲ್ಲನು ಪುರುಷೋತ್ತಮನೇ ನೇರವಾಗಿ ನನ್ನ ಅರಮನೆಗೆ ಬಾರದೆ ತನ್ನ ಒಟ್ಟುಗುಣಕ್ಕನುಸಾರವಾಗಿ ಓರ್ವ ದಾಸಿ ಪುತ್ರ ಮುರುಕು ಜೋಪಡಿ ಈ ವಿದರನ ಮನೆಗೆ ಹೋದನಂತೆ. ಎಷ್ಟೇ ಆಗಲಿ ಗೊಲ್ಲರಿಂದ ಪೋಷಿತವಾದ ಗೊಲ್ಲ ಬುದ್ಧಿ ಎಲ್ಲಿ ತಾನೇ ಹೋದೀತು? ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಏನು ಹೇಳಿದೆ ವಿದರ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಕೊಡಬೇಕೆಂಬ ವಿಚಾರವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಸುಮ್ಮನೆ ಕುಳಿತುಕೋ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವು ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರೋ? ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ಆದ್ದರಿಂದ ನಿನ್ನ ಬುದ್ಧಿಯು ಈ ರೀತಿ ವಿಕಲ್ಪವಾಗಿರುವುದು.
ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವ ದುಡಿಮೆಯಾದೊಡೆ ಇರಿದು ಕೊಲ್ವೆನಿ ಕಟ್ಕದಳು ನುಡಿಮೆಯಾದೊಡೆ ಇರಿದು ಕೊಲ್ವೆನಿ ಕಟ್ಕದ ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ ಹೆಪ್ಪಲಿಯ ಮಗನೀನು ಪರದೇಶಿ ಹೆಪ್ಪಲಿಯ ಗರ್ಭವನ್ನು ಭೇದಿಸುವ ತರದೆ ಹೆಪ್ಪಲಿಯ ಮಗನೀನು ಪರದೇಶಿ ಹೆಪ್ಪಲಿಯ ಗರ್ಭವನ್ನು ಭೇದಿಸುವ ತರದೆ ಕಡುವೈರಿ ಪಾಂಡವರ ಪರವಹಿಸಿ ಸಲದಂಕ ಮಲ್ಲಗುರು ದೊರೆಯದೆ ಕಲಿತೆ ಕಡುವೈರಿ ಪಾಂಡವರ ಪರವಹಿಸಿ ಸಲದಂಕ ಮಲ್ಲಗುರು ದೊರೆಯದೆ ಕಲಿಸಿ ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ ಒದರದಿರಲೋ ವಿದುರ ಸದರದೆ ದುಡುಕಿ ಒದರದಿರಲೋ ವಿದುರ ಸದರದೆ ವೀರರಿಂದ ಪರಿವೃತವಾದ ಈ ಚಕ್ರವರ್ತಿಗೆ ಈ ದಾಸಿ ಪುತ್ರನ ಮಾತುಗಳು ಅನಾವಶ್ಯಕ. ಸಹೋದರ ದುಶ್ಯಾಸನ, ರಾಜಸ್ಥಾನವೆಂಬ ಗೌರವವಿಲ್ಲದೆ ಮಾತನಾಡುತ್ತಿರುವ ಈ ವಿದುರನನ್ನು ಕೂಡಲೇ ಈ ರಾಜಸಭೆಯಿಂದ ಹೊರದೂಡುವ ಹಾಗೆ ಆಗಲೇನ. ಏನ ನುಡಿಯೋ ಜ್ಞಾನ ರೈತನಲ್ಲಿ ಪಾನ ಮತ್ತನಂತೇನ ನುಡಿಯೋ ಜ್ಞಾನ ರೈತನಲ್ಲಿ. ಭಲೆ ಭಲೆ ಸಹೋದರ, ಏನ ನುಡಿಯೋ ಜ್ಞಾನ ರೈತನಲ್ಲಿ ಪಾನ ಮತ್ತನಂತೇನ ನುಡಿಯೋ ಜ್ಞಾನ ರೈತನಲ್ಲಿ. ಓ ವಿದುರ, ಕರೆಯದೆ ಸಭೆಗಾಗಮಿಸಿದೆಯಾದರೂ ಗುರು ಸಾಮ್ರಾಟರ ಜರಿವಂತಾದೆಯ. ಕರೆಯದ ಸಭೆಗಾಗಮಿಸಿದೆಯಾದರೂ ಗುರು ಸಾಮ್ರಾಟನ ಜರಿವಂತಾದೆಯ. ಏನ ನುಡಿಯೋ ಜ್ಞಾನ ರೈತನಲ್ಲಿ. ಯಾರ ಒತ್ತಾಸೆಯಿಂದಲೇ ಈ ಪರಿ ವೀರ ಗೌರವೇಶ್ವರನ ಜರಿದು. ಭಲೆ ಭಲೆ ಸಹೋದರ, ಯಾರ ಒತ್ತಾಸೆಯಿಂದಲೇ ಈ ಪರಿ ವೀರ ಗೌರವೇಶ್ವರನ ಜರಿದು ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವ ಗದಾ ದಂಡನೆ. ಎಲ್ಲವೋ ವಿದುರ, ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವ ಗದಾ ದಂಡನೆ. ಏನ ನುಡಿಯೋ ಜ್ಞಾನ ರೈತನಲ್ಲಿ ಪಾನ ಮತ್ತನಂತೇನ ನುಡಿಯೋ ಜ್ಞಾನ ರೈತನಲ್ಲಿ. ಎಲ್ಲವೋ ವಿದುರ, ನಮ್ಮಣ್ಣನ ಆಜ್ಞಾನುಸಾರವಾಗಿ ಕೂಡಲೇ ಈ ಸಭೆಯನ್ನು ಬಿಟ್ಟು ಹೊರಡು, ಇಲ್ಲವಾದರೆ ಅನರ್ಥವಾದೀತು. ಎಚ್ಚರಿಕೆ. ನನ್ನನ್ನು ಈ ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಛೇ ವಿವೇಕಿ, ನೀನು ಎಷ್ಟೇ ಅಯೋಗ್ಯನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ವಿದುರ ಕೇಳು. ಈ ಹಿಂದೆ ದ್ರೌಪದಿಯ ವಸ್ತ್ರಾಪಹರಣ ಕಾರಣದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಾರಿಸಿ ಕೊಲ್ಲುವಾಗ ಅದನ್ನು ತಡೆಯಲು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಹಾಕಿ. ಪ್ರಮಾದವಾಯಿತು. ಪೂಜ್ಯರಾದ ವಿದುರರನ್ನು ಅಪಹಾಸ್ಯ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡಿವೆಲ್ಲ. ರಣರಂಗದಲ್ಲಿ ಆತನು ಯುದ್ಧಕ್ಕೆ ಬಿಲ್ವಿದ್ಯೆಯಿಂದ ಧನಸ್ಸನ್ನು ಹಿಡಿದು ನಿಂತಿದ್ದರೆ ಆತನನ್ನು ಜಯಿಸುವವರು ಯಾರೂ ಇರುತ್ತಿರಲಿಲ್ಲ. ಪ್ರಮಾದವಾಯಿತು. ಕರ್ಣ, ಉಮಾಶಂಕರನ ಕುಮಾರನು ಪುಳಕಗೊಳಿಸಿ ಕರ್ಣ, ಉಮಾಶಂಕರನ ಕುಮಾರನು ಪುಳಕಗೊಳಿಸಿ ಯುದ್ಧದೋಳ್ ಆ ಮಧ್ಯಮ ಪಾಂಡವನಂ ಯುದ್ಧದ ಆ ಮಧ್ಯಮ ಪಾಂಡವನನು ಮಣಿಸುವುದಾಗಿ ಪಣ ತೊಟ್ಟ ನಿನಗೆ ಆ ಯುದ್ಧದ ಆ ಮಧ್ಯಮ ಪಾಂಡವ ಪಾರ್ಥನನು ಮಣಿಸುವುದಾಗಿ ಪಣ ತೊಟ್ಟ
ವಿದುರ ಮಹಾಶಯನ ಬಿಲ್ಲಿನ ಮೇಲೆ ತರ ಭರವಸೆಯೋ ಕರ್ಣ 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 ಈ ವಿದುರನು ಬಿಲ್ಲನ್ನು ಹಿಡಿದು ಯಾವಾಗ ತಾನೇ ಯುದ್ಧ ಮಾಡೋನು? ಈ ಬಿಲ್ಲಿಂದ ಆಗುವ ಪ್ರಯೋಜನವಾದರೂ ಏನು? ಹೋಗಲಿ ಬಿಡು ಕರ್ಣ. ಈಗ ಎಲ್ಲರೂ ಕೇಳಿರಿ, ಆ ಪಾಂಡವರ ದೂತನು ಇಲ್ಲಿಗೆ ಬಂದಾಗ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅವರನ್ನು ಕೂಡಲೇ ಈ ರಾಜಸಭೆಯಿಂದ ಹೊರದೋಡಲಾಗುವುದು. ಎಚ್ಚರಿಕೆ! ಸಹೋದರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದನಲ್ಲವೇ? ಎಲ್ಲಿ ಸಿದ್ಧವಾಗಿರುವುದೇ? ಹೌದು ಅಣ್ಣ, ಇದು ತೆಗೆದುಕೋ. ಇದನ್ನು ಕೊಡು. ಆ ಪಾಂಡವರ ದೂತನು ಬಂದಾಗ ಇದನ್ನು ನೋಡುತ್ತಾ ಕುಳಿತುಕೊಳ್ಳುವೆನು. ದುರ್ಯೋಧನನು ಎಷ್ಟು ದುರಾಂಕಾರವಾಗಿ ಮೆರೆಯುತ್ತಿರುವನು. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರೆ ಇವನು ತಲೆ ಎತ್ತಿ ನೋಡದೇ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಒಂದು ಸಾರಿ ಭೂಮಿಯನ್ನು ಮೆಟ್ಟಿ ತಾನಾಗೇ ಬಂದು ನನ್ನ ಪಾದದ ಮೇಲೆ ಬೀಳುವಂತೆ ಮಾಡುತ್ತೀನಿ. ಜಾಗೃತಳಾಗು ನನ್ನ ಯೋಗಮಾಯಿ. ದುರ್ಯೋಧನ, ದೂತನಾಗಿ ಬಂದಿರುವ ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೆ. ಇದೇನು ಸಾರ್ವಭೌಮರು ಸಿಂಹಾಸನದಿಂದ ತಾವೇ ಹೇಳಿದರೋ ಅಥವಾ ಉರುಳಿ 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 ಬಿದ್ದರೋ? ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿದ ಮಾತ್ರಕ್ಕೆ ನಮಸ್ಕರಿಸಿದೆನೆಂದು ಹೆಮ್ಮೆಗೊಳ್ಳಬೇಡ. ಹಾಗೊಂದು ವೇಳೆ ನಮಸ್ಕರಿಸಿದ್ದೇ ಹಾಗಿದ್ದರೆ ಈ ಭೂದೇವಿಗೆಂದು ತಿಳಿದುಕೋ. ಗೋಪಾಲಕನಾಗಿ ಗೋವುಗಳನ್ನು ಕಾದಿದ್ದಾಯಿತು. ಗೋಪಿಕಾ ಸ್ತ್ರೀಯರ ಮನೆಯಲ್ಲಿ ಬೆಣ್ಣೆ ಮುದ್ದೆಯನ್ನು ಕದ್ದು ಕದ್ದು ತಿಂದಿದ್ದು ಆಯಿತು. ಅನೇಕ ಗೋಪಿಕಾ ಸ್ತ್ರೀಯರನ್ನು ಅಡ್ಡದಾರಿಗೆ ಎಳೆಸಿದ್ದು ಆಯಿತು. ಇಷ್ಟೆಲ್ಲವೂ ಸಾಲದ ನೀನು ದೂತನಾಗಿ ಬರಬಹುದೇ? ನೀನೇ ನೇರವಾಗಿ ನನ್ನ ಅರಮನೆಗೆ ಬರುವೆ ಎಂದು ಸಕಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಇಟ್ಟುಕೊಂಡಿದ್ದೆ. ಆದರೆ ನೀನು ಬಾರದೆ ಹೋದೆ. ಹೋಗಲಿ, ಭೀಷ್ಮ ದ್ರೋಣಾದಿಗಳ ಮನೆಗಳಿಗಾದರೂ ಹೋಗಬಾರದಿತ್ತೆ. ಆದರಿಸುವವರನ್ನೆಲ್ಲ ಬಿಟ್ಟು ಓರ್ವ ದಾಸಿ ಪುತ್ರ ಮುರುಕು ಜೋಪಡಿ ಈ ವಿದುರನ ಮನೆಗೆ ಹೋದನಂತೆ. ಎಷ್ಟೇ ಆಗಲಿ, ಗೊಲ್ಲರಿಂದ ಪೋಷಿತವಾದ ಗೊಲ್ಲ ಬುದ್ಧಿ ಎಲ್ಲಿ ತಾನೇ ಓದಿತು? ಬಂದದ್ದಾಯ್ತಲ್ಲ, ಈ ಪೀಠವನ್ನು ಅಲಂಕರಿಸು. ನನ್ನ ಸಕಲ ವೈಭವಗಳನ್ನು ನೋಡಿ ಆನಂದ ಪಡುವಿಯಂತೆ. ಕೃಷ್ಣ, ನಿನಗೆ ನರ್ತನವೆಂದರೆ ಬಹಳ ಪ್ರಿಯವಲ್ಲವೇ? ಹೌದು, ಇರಬಹುದೇನು? ಇದ್ದೇ ಇರುತ್ತದೆ. ಸಹೋದರ ದುಶ್ಯಾಸನ, ಅಣ್ಣ, ಯಾರಲ್ಲಿ ನಮ್ಮ ರಾಜ ನರ್ತಕಿಯನ್ನು ಬರಮಾಡಿ. ಅವರಾಗದಲ್ಲಿ ವರ್ಣಿಸಲಿ ನಿನ್ನ, ಅವರಾಗದಲ್ಲಿ ವರ್ಣಿಸಲಿ ನಿನ್ನ, ಅವ ಸಂಗೀತದಿ ಹಾಡಿಕೊಂಡಾಡಲಿ, ಅವ ಸಂಗೀತದಿ
ಹಾಡಿಕೊಂಡಾಡಲಿ ಸಾರ್ವಭೌಮ ನಿನ್ನ ಚಲವ ನೆರೆದ ಸಭೆಯು ಮಗಳಿ ಅವರಾಗದಲ್ಲಿ ವರ್ಣಿಸಲಿ. ಜನನಿ ಗಂಧಾರಿಯ ಜ್ಯೇಷ್ಠ ಕುವರ ಅನುಜ ದುಶಾಸನ ನಿಷ್ಠೆಯು ಚತುರ. ಜನನಿ ಗಾಂಧಾರಿಯ ಜ್ಯೇಷ್ಠ ಕುವರ ಅನುಜ ದುಶಾಸನ ನಿಷ್ಠೆಯು ಚತುರ. ಛಲದೊಡು ನೀರಗ್ರಗಣ್ಯ ಛಲದೊಳು ನೀರಗ್ರಗಣ್ಯ ನಿಲ್ಲ ಅನುಜ ದುಶಾಸನ ನಿಷ್ಠೆಯೊಳ್ ಚತುರ. ಅನುಜ ದುಶಾಸನ ನಿಷ್ಠೆಯೊಳ್ ಚತುರ. ಭರತ ಕುಲದ ಹದಿನಾಯಕ ಗಂಗಾಸುತ ಭೀಷ್ಮ ಕುರು ಪಾಂಡವ ಗುರು ಪೂಜ್ಯ ಮಹಾ ಆಚಾರ್ಯ ದ್ರೋಣ. ಭರತ ಕುಲದ ಹದಿನಾಯಕ ಗಂಗಾಸುತ ಭೀಷ್ಮ ಕುರು ಪಾಂಡವ ಗುರು ಪೂಜ್ಯ ಮಹಾ ಆಚಾರ್ಯ ದ್ರೋಣ. ಭಕ್ತ ಶಿರೋಮಣಿ ವಿದುರ ಮಹಾಶಯ ಭಕ್ತ ಶಿರೋಮಣಿ ವಿದುರ ಮಹಾಶಯ ಇಂಥ ವೀರರನು ನಾ ತುಂಬಿದ ಸಭೆಯಲ್ಲಿ ಸಂತಸ ಪಡಿಸಲು. ಇಂಥ ವೀರರನು ನಾ ತುಂಬಿದ ಸಭೆಯಲ್ಲಿ ಸಂತಸ ಪಡಿಸಲು. ಅವರಾಗದಲ್ಲಿ ವರ್ಣಿಸಲಿ ನಿನ್ನ ಆವ ಸಂಗೀತದಿ ಹಾಡಿಕೊಂಡಾಡಲಿ. ಆವ ಸಂಗೀತದಿ ಹಾಡಿಕೊಂಡಾಡಲಿ ಸಾರ್ವಭೌಮ ನಿನ್ನ ಚಲವ ನೆರೆದ ಸಭೆಯು ಮಗಳಿ ಅವರಾಗದಲ್ಲಿ ವರ್ಣಿಸಲಿ. ಭಲೆ ಭಲೆ ಸ್ವರ್ಗ ನೃಪ ಇಂದ್ರ ಸುತನ ಕಡುವೈರಿ ಬಾಣ ಪ್ರವೀಣ ಅಂಗಾದೀಪ ಕರ್ಣ. ಸ್ವರ್ಗ ನೃಪ ಇಂದ್ರ ಸುತನ ಕಡುವೈರಿ ಬಾಣ ಪ್ರವೀಣ ಅಂಗಾದೀಪ ಕರ್ಣ. ಲೆತ್ತವಾಡಿ ತನ್ನ ಚಿತ್ತ ಪ್ರಯೋಗದಿ ಗುರುಪತಿ ಗರುಷವ ಪಡಿಸಿದ. ಲೆತ್ತವಾಡಿ ತನ್ನ ಚಿತ್ತ ಪ್ರಯೋಗದಿ ಗುರುಪತಿ ಗರುಷವ ಪಡಿಸಿದ. ಆವಿನಂತ ರೋಷದ ಶಕುನಿ ಹಾರನು ಸುಡುವುದು ಕ್ರೋಧಾಗ್ನಿ. ಆವಿನಂತ ರೋಷದ ಶಕುನಿ ಆರನು ಸುಡುವುದು ಕ್ರೋಧಾಗ್ನಿ. ಇಂಥ ವೀರರನು ನಾ ತುಂಬಿದ ಸಭೆಯಲ್ಲಿ ಸಂತಸ ಪಡಿಸಲು. ಇಂಥ ವೀರರನು ನಾ ತುಂಬಿದ ಸಭೆಯಲ್ಲಿ ಸಂತಸ ಪಡಿಸಲು. ಅವರಾಗದಲ್ಲಿ ವರ್ಣಿಸಲಿ ನಿನ್ನ ಆವ ಸಂಗೀತದಿ ಆಡಿಕೊಂಡಾಡಲಿ. ಆವ ಸಂಗೀತದಿ ಆಡಿಕೊಂಡಾಡಲಿ ಸಾರ್ವಭೌಮ ನಿನ್ನ ಚಲವ ನೆರೆದ ಸಭೆಯು ಮಗಳೇ ಅವರಾಗದಲ್ಲಿ ವರ್ಣಿಸಲಿ. ಸಮರ ಸಲ್ಲದು ಎಂದು ನಸುನಗೆಯ ಹೊರವೊಮ್ಮಿ. ಸಮರ ಸಲ್ಲದು ಎಂದು ನಸುನಗೆಯ ಹೊರಹೊಮ್ಮಿ. ಸಂಧಿಯಾಚಿಸಲು ಬಂದಿಹನು ಕೃಷ್ಣ ಕುರುನಂದನರೋ. ಸಂಧಿಯಾಚಿಸಲು ಬಂದಿಹನು ಕೃಷ್ಣ
ಕುರುನಂದನರೋ ನೀಲವರ್ಣನ ಈ ಮೌನಗಾನ ಏನಾನಂದ ಕೃಷ್ಣ ಮುಕುಂದ ದೇವಕಿ ಕಂದ ಕೃಷ್ಣ ಮುಕುಂದ ದೇವಕಿ ಕಂದ ಜಗವಿಹುದು ನಿಲ್ದ ಮಾಧವ ಜಗವಿಹುದು ನಿಲ್ದ ಕೃಷ್ಣ ನರ್ತಕಿಯರೇ ಏನು ಹೇಳಿದ್ರಿ? ಮತ್ತೊಮ್ಮೆ ಹೇಳಿ. ಜಗವಿಹುದು ನಿಲ್ದ ಸುಯೋಧನ ಜಗವಿಹುದು ನಿಲ್ದ ಜಗವಿಹುದು ನಿಲ್ದ ಕುರುಕುಲ ದೊರೆಯೇ ಜಗವಿಹುದು ನಿಲ್ದ ಮಲ್ಲರೊಳು ಮಲ್ಲ ಜಗದೇಕ ಮಲ್ಲ ಮಲ್ಲರೊಳು ಮಲ್ಲ ಜಗದೇಕ ಮಲ್ಲ ನಿನಗಾರು ಸರಿಯಿಲ್ಲ ಇದರೆಯೋಳು ನಿನಗಾರು ಸಮರಿಲ್ಲ ನಿನಗಾರು ಸರಿಯಿಲ್ಲ ಇದರೆಯೋಳು ನಿನಗಾರು ಸಮರಿಲ್ಲ ಎಂತ ವೀರರನು ನಾ ತುಂಬಿದ ಸಭೆಯಲ್ಲಿ ಸಂತಸ ಪಡಿಸಲು ಎಂತ ವೀರರನು ನಾ ತುಂಬಿದ ಸಭೆಯಲ್ಲಿ ಸಂತಸ ಪಡಿಸಲು ಅವರ ಆಗದಲ್ಲಿ ವರ್ಣಿಸಲಿ ನಿನ್ನ ಆವ ಸಂಗೀತದಿ ಹಾಡಿಕೊಂಡಾಡಲಿ ಆವ ಸಂಗೀತದಿ ಹಾಡಿಕೊಂಡಾಡಲಿ ಸಾರ್ವಭೌಮನಿಂದ ಚಲವ ನೆರೆದ ಸಭೆಯು ಒಗಳಿ ಅವರ ಆಗದಲ್ಲಿ ವರ್ಣಿಸಲಿ ಕೃಷ್ಣ, ಈಗ ಹೇಳು, ನೀನು ಬಂದ ಸಮಾಚಾರವೇನು? ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರು ವೃದ್ಧರೇ, ಕೌರವ ಪಕ್ಷಿಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಈಗ ನಿಮ್ಮ ಮುಂದಿಡುವ ಪ್ರಶ್ನೆ ಸಮಗ್ರ ಭಾರತದ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವುದೆಂಬುದು ತಿಳಿಯಿರಿ. ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಇಲ್ಲ ರಕ್ತಧಾರೆಯಿಂದ ಮಾತು ಮೂತಿಯನ್ನು ತೋಯಿಸುವಿರೋ? ಇವೆರಡರಲ್ಲಿ ಒಂದು. ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲೇ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮಶೀಲರು ಆದ ಪಾಂಡವರು ವನವಾಸ ಅಜ್ಞಾತವಾಸವನ್ನು ಮುಗಿಸಿ ಹಿಂತಿರುಗಿದರಲ್ವೇ? ನಮ್ಮ ವಾಗ್ದಾನದಂತೆ ನಾವು ನಡೆದುಕೊಂಡೆವು. ಇನ್ನು ನಿಮ್ಮ ವಾಗ್ದಾನವು ಉಳಿದಿದೆ. ನಮಗೆ ಕೊಡಬೇಕಾದ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಅವರ ವಿನಯ ವಚನಗಳನ್ನು ಕೇಳಿದಿರಾ? ಬಾಲ್ಯದಿಂದಲೂ ಅವರ ಮೇಲೆ ತೋರಿದ ದೀರ್ಘ ವೈರತ್ವವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ಮಹಾಪಾಪಗಳನ್ನು ಮನ್ನಿಸಿ ನಿಮ್ಮಲ್ಲಿ ಅರ್ಧ ರಾಜ್ಯಕ್ಕೆ ಯಾಚಿಸುತ್ತಿರುವಾಗ ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ, ಕುರುಕುಲಕ್ಕೆ ಕುರುದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ, ಅರಸು ಕುಲ ಧರ್ಮ ನಶಿಸಿದೆ ಮಹಾರಾಜ, ಧರಣಿ ಹಾಳಿದವರ
ಬೇಡರೋ ಸಂಧಿ ಬೇಡಲು ಬಂದ ರಾಯಮಾರಿ ಬರದ ಹೊಂಚ ಕುಲಾಂತಕನಲ್ಲವಯ್ಯ ಯಮಸುತ ಭೀಮಾರ್ಜುನನು ಕುಲ ಸಹದೇವ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಸಾಮಾನ್ಯರೆಲ್ಲರಿತು ದುಡುಕಬೇಡ ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನೂ ಸೇರಿಸಿದ್ದೇನೆ. ಕರ್ತವ್ಯಗಳನ್ನು ವಿಚಾರಗಳನ್ನು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರತಕ್ಕದ್ದು. ಏತಗೆ ಅನುಜರಳ್ ಈ ಪಂಥ ಏತಗೆ ಅನುಜರಳ್ ಈ ಪಂಥ ಸಲ್ಲದು ವೈರ ಸಾಧಿಸದಿರು ಚಲ ಸಲ್ಲದು ವೈರ ಸಾಧಿಸದಿರು ಚಲ ಏತಗೆ ಅನುಜರಳ್ ಈ ಪಂಥ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ರಾಜವನಿಟ್ಟು ಶಾಂತಿ ಬಾಳೈ ರಾಜವನಿಟ್ಟು ಶಾಂತಿ ಬಾಳೈ ಏತಗೆ ಅನುಜರಳ್ ಈ ಪಂಥ ಈ ಪಂಥ ಈ ಪಂಥ. ವತ್ಸ ದುರ್ಯೋಧನ, ನೀವು ಪಾಂಡವರು ಅಣ್ಣ ತಮ್ಮಂದಿರಲಿವೆ. ನಿಮ್ಮಲ್ಲಿ ಈ ವಿರೋಧ ಬೇಕೆ? ವೈರತ್ವವನ್ನು ಬಿಟ್ಟು ಅನನ್ಯ ಮೈತ್ರಿ ಭಾವದಿಂದ ಬಾಳಬೇಕೆಂಬುದೇ ನನ್ನ ಇಚ್ಛೆ. ವತ್ಸ ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾಗಿರುವ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ತಾತ, ಈ ವಿಚಾರದಲ್ಲಿ ತಾವು ಸುಮ್ಮನೆ ಕುಳಿತುಕೊಳ್ಳಿ. ದುರ್ಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ನಮ್ಮನ್ನು ಆಧರಿಸಬೇಕಲ್ವೇ ದುರ್ಯೋಧನ? ಪೂಜರೆ, ತಾವು ಈ ವಿಚಾರದಲ್ಲಿ ಸುಮ್ಮನೆ ಕುಳಿತುಕೊಳ್ಳಿ. ದುರ್ಯೋಧನ, ಯಾರದು ಮಾತನಾಡುತ್ತಿರುವುದು? ಓಹೋ, ವಿದುರ ಮಹಾಶಯ ಚಿಕ್ಕಪ್ಪ. ನನಗೆ ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಡೆಯಲಿ ನಿಮ್ಮ ಅರಣ್ಯ ರೋಧನ. ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಕೆಡುವವರನ್ನು ನೋಡಿದಾಗ ಅವರಿಗೆ ಸದುಪದೇಶ ಮಾಡುವುದು ನಮ್ಮಗಳ ಕರ್ತವ್ಯ. ಕೇಳು, ಸಂಧಿಗೆ ಸುಸಮಯ. ನಿನಗೆ ಬೇಕಾದ ರಾಜ್ಯವನ್ನು ಪಡೆದು ನೀನೇ ಅನುಭವಿಸು. ನಿನ್ನ ಇಚ್ಛೆಯಿದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೇಕೆ? ನಿನಗಾಗಲಿ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿಯೋ ದೋಷಗಳು ಕಂಡು ಬರುತ್ತಿರುವು. ಹಾಗಾದರೆ ಆ ಪಾಂಡವರ ನಿರ್ದೋಷಿಗಳೇ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತತ್ಯವನ್ನು ಬಹಳ ಶ್ಲಾಘನೀಯವಾಗಿ ಹೇಳಿ ಮುಗಿಸಿದೆ. ಆದರೆ ಈ ನಿನ್ನ ಮರುಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಈ ದುರ್ಯೋಧನನಲ್ಲ.
ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ. ದುರ್ಯೋಧನ, ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಸಯದ ದುರಾಭಿಮಾನವೇ. ಭಲೆ ಭಲೆ, ಬಹಳ ಚೆನ್ನಾಗಿ ಹೇಳಿದೆ. ಹಾಗಲ್ಲ, ಕೇಳು ಕೃಷ್ಣ. ಭರತ ಕಂಡವ ಜಯಿಸಿ ದಕ್ಷಧಿಂ ಗುರುಕುಲವ ಪಾಲಿಸೋ ತೀರ್ಥ ಎನಗಧಾರು ಸಾಟಿ. ಭಂಡಭೀಮನು ಗೊಂಡಿಗೆಯ ಸೀಳಲು ಪಂಥಗೈದ ಎನ್ ಅನುದಂಗದಾರು ಸಾಟಿ. ಕುಮಾರಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕೋಲವಿದವೆಂಬ ತನುವ ಪಡೆದ ಈ ಕರ್ಣನಿಗದಾರು ಸಾಟಿ. ಅಸಮಬಲ ಸಾಲಿಗಳು ಭೀಷ್ಮ ದ್ರೋಣಾದಿಗಳು ಸದೆ ಬಡಿವರು ಮಕುಟ ಮರ್ಧನರೋ. ಕೃಷ್ಣ ಕೃಷ್ಣ ಕೃಷ್ಣ, ಈ ಕೌರವನನ್ನು ಸೊರೆ ಬಡಿಯಬೇಕಿದ್ದರಲ್ಲವೇ ಹಾದಡಿಗ ಭೀಮ. ಅದು ದುರಾಗ್ರಹ. ಲೋಕೈಕ ವೀರ ಕರ್ಣನನ್ನು ಸೋಲಿಸಬೇಕೆಂದಿದ್ದನಲ್ಲವೇ ಹಾನಿಂದ ಹೇಳಿ ಪಾರ್ಥ. ಅದು ದುರಹಂಕಾರ. ಅಭಿಮಾನ ಶೂನ್ಯತೆ ಇದ್ದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ನಿನ್ನ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನನ್ನು ಹುಡಿಗೈದು ಭಾರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕಿಯನ್ನು ಆರಿಸಬೇಕೆಂದಿದ್ದರಲ್ಲವೇ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ಜಯಶೀಲರು ಎಂಬುದಾಗಿ ಹೆಮ್ಮೆ ಪಡುತ್ತಿರುವರಲ್ಲವೇ ನಿನ್ನ ಪಾಂಡವರು. ಅದು ದುರಾಭಿಮಾನ. ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ಕೌರವನ ನಿರ್ಧಾರ ಚಲಿಸಲಾರದು. ಸೋಮನೆ ಕಂಠಾಶೋಷಣೆಯಿಂದ ಪ್ರಯೋಜನವಿಲ್ಲ. ಹಾಗೆ ಹೋಗು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುವ ಕೋಪಾಗ್ನಿ ಜ್ವಾಲೆಯನ್ನು ಇಂತಹ ಯುದ್ಧ ಬಿರು ಮಾತುಗಳಿಂದ ಶಾಂತಗೊಳಿಸಲಾಗುವುದಿಲ್ಲ ಕೃಷ್ಣ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯಗಳು. ಹೌದು, ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯಗಳು. ಕೃಷ್ಣ ಪಾಂಡವರ ದೃಷ್ಟಿಯಿಂದಲೇ ಮೆಟ್ಟಿ ಮೆರೆವೆ ಧರೆಯೊಳಗೆ, ಮೆಟ್ಟಿ ಮೆರೆವೆ ಧರೆಯೊಳಗೆ, ನಾ ಮೆಟ್ಟಿ ಮೆರೆವೆ ಧರೆಯೊಳಗೆ. ಇಷ್ಟ ಆ ಪಾಂಡವರ ಸೇನಾ ಸಮೂಹವನ್ನೇ ಕಲಕಿ ಬಿಡಬಲ್ಲ ಗಂಡುಗಲಿಗಳು ನಾವು. ಆ ಪುಂಡ ಭೀಮನ ರುಂಡವನ್ನು ಚೆಂಡಾಡಲು ಈ ದುಶ್ಯಾಸನನು ಸದಾ ಸಿದ್ಧನಾಗಿರುವನು. ಹಾಗೂ ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ಅಗೆಯ ತೀರದ ಹೊರತು ಈ ರಾಧೇಯರಿಗೆ ಮೃಷ್ಟಾನ್ನವು ರುಚಿಸದು. ಚಲಿಸದು
ರಾಧೇಯನ ಪಂಥ ವ್ಯರ್ಥ ನುಡಿಗಳಿಲ್ಲ ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಲ್ಲ ಮಹಾರಥಿಕರೆಂದೆನಿಸಿ ಮಹಾರಥಿಕರೆಂದೆನಿಸಿ ಮತಿಗೆಟ್ಟು ನುಡಿವಿಲೇಕೆ ಪಾತನ ಶಿರವಂತರಿವ ತನಕ ಪಾತನ ಶಿರವಂತರಿವ ತನಕ ಶಾಂತಿಯೇ ಈ ಅಂಗರಾಜ ಕಣಗೆ ರಾಜೇಂದ್ರ, ಕರ್ಣ, ಇಂತಹ ಸಂಧಿಯ ಕಾಲದಲ್ಲಿ ವೃದ್ಧರಾದ ಇವರುಗಳಿಗೆ ಶಾಂತಿಯನ್ನು ಅಪೇಕ್ಷಿಸುವುದು ಸ್ವಾಭಾವಿಕ. ಆದರೆ ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಬಲೆ. ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಇದು ನಿನ್ನ ಧರ್ಮವೇ? ಕೃಷ್ಣ, ನಿನ್ನ ಈ ಕೃತ್ರಿಮ ಸಂಧಾನಕ್ಕೆ ನಾವು ಒಪ್ಪುವುದೂ ಇಲ್ಲ, ನಮ್ಮ ಸಮ್ಮತವೂ ಇಲ್ಲ. ಭಲೆ ಭಲೆ ಹಂಗಾದಿಪ, ಈ ನಿನ್ನ ದರ್ಪದ ನುಡಿಗಳನ್ನು ಕೇಳಿ ಯಾದವಾಗ್ನಿಯ ಕಂಠವು ಬೀಗಿದಂತಾಗಿ ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವನು ಕೇಳಿ. ಭಾರತ ಭೂಮಿ ಸದೈಸಿ ದುರಾಸ ಸಮಾನ ಶೌರ್ಯ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸದೈಸಿ ದುರಾಸ ಸಮಾನ ಶೌರ್ಯ ಕರೆಸಿ ಗನಿ ಅನುಜಾತರ ಕರೆಸಿ ಗನಿ ಅನುಜಾತರ ಕರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ಕರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರವನಿ ನೀಗಿ ಕೈರಣಯಂ ತಾಳಿ ವೈರವನೇ ನೀಗಿನಿ ಸೈರಣಯಂ ತಾಳಿ ಬಾಳೈ ಬಲುದರು ಮನೆರು ತದು ಗುಣ ಚರಿತ ಕರುಣ ಬಲಿತ ವರ ಗುಣೈತ ನೆನೆಸಿ. ಬಾಳೈ ಬಲುದರು ಮನೆರು ತದು ಗುಣ ಚರಿತ ಕರುಣ ಬಲಿತ ವರ ಗುಣೈತ ನೆನೆಸಿ. ಕೊರೆ ದೊರೆಗೆ ಭಾರತ ಭೂಮಿ ಸದೈಸಿ ದುರಸ ಸಮಾನ ಶೌರ್ಯ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸದೈಸಿ ದುರಸ ಜೈಸಿ ದುರಸ. ದುರ್ಯೋಧನ, ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಒಂದು ಸಾರಿ ದೃಷ್ಟಿಸೋನು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೇಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ಪಾಂಡವರಿಗೆ ಪ್ರೀತಿ, ಮಮತೆ, ಸ್ನೇಹ ಹೊರತು ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವವಾದ ಸಮಯ. ಇದರಿಂದ ಮಹಾಫಲವನ್ನು ಹೊಂದುವೆ. ಶತ್ರುಗಳು ತಲೆಬಾಗಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತರಾಗಿ ನಿನ್ನನ್ನು ಆಲಂಗಿಸುವರು. ಸಾಮ್ರಾಜ್ಯ ಶಾಸನವು ನಿರಾಸಹಾಯವಾಗಿ ಸೇರುವುದು. ಪಾಂಡುನಂದರನ್ನು ಸಮಾನ ಭಾವದಿಂದ ಪವಿತ್ರ ಯಜ್ಞದಲ್ಲಿ ನಿರೀಕ್ಷಿತನಾಗು. ನೀನು ಅಪ್ರಮಿತವೆನಿಸುವೆ. ದಾನ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಯಾರ ಸಲುವಾಗಿ? ನಿನ್ನ ಸಲುವಾಗಿ. ಕೃಷ್ಣ, ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉತ್ತರಿಸುವ ಸಲುವಾಗಿ ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಭಿಕ್ಷೆ ಪ್ರದಾನ ಮಾಡಿಕೊಳ್ಳೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನಿದೆ? ಪಾಂಡವರು ಜೂಜಾಡಿ ರಾಜ್ಯ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯ ಪರಿಪಾಲನೆಗಾಗಿ ವನವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೇ. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವುದು ಈ ದುರ್ಯೋಧನನ ಹೊರತಾಗಿ
ಭಕ್ತರಲ್ಲ, ಪಾಂಡವರು. ஒரு ಸಪ್ರಧಾನರೆಂದರು ಹುವೆಯ ಕೃಷ್ಣ. ರೋಷರಹಿತ ಪಾಂಡವರನು ನೀ ಕೃಷ್ಣ. ஒரு ಸಪ್ರಧಾನರೆಂದರು ಹುವೆಯ ಕೃಷ್ಣ. ರೋಷರಹಿತ ಪಾಂಡವರನು ನೀ ಭರತ ಕಂಠವನಾಳು ಗಂಡುಗಲಿಗಳವರಾಗಿ ತೊಡಿ. ಗಂಡೆದೆಯ ಗುಂಡಿಗೆ ಉಳ್ಳವರೇ ಅವರಾಗಿ ತೊಡೆ. ಕೃಷ್ಣ ಭರತ ಕಂಠವನಾಳ್ವ ಗಂಡುಗಲಿಗಳವರಾಗಿ ತೊಡೆ. ಗಂಡೆದೆಯ ಗುಂಡಿಗೆ ಉಳ್ಳವರೇ ಅವರಾಗಿ ತೊಡೆ. ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಚಂಡಮಂಡಲವ ಕಾರಿ ಪ್ರಚಂಡತ್ವವ ಮೆರೆಯದೆ. ಚಂಡಮಂಡಲವ ಕಾರಿ ಪ್ರಚಂಡತ್ವವ ಮೆರೆಯದೆ ಚಂಡರ ಸಭೆಯ ತಲೆ ತಗ್ಗಿಸಿ ಕುಳಿತ ಲಜ್ಜಹೀನರು ತೋರ್ದಂಡರೆಂಬೆ ಮಾಧವ. ಕೃಷ್ಣ ಪಾಂಡವರಿಗೆ ಭಿಕ್ಷಾವೃತ್ತಿ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದ ಸಾಧ್ಯವಿಲ್ಲ. ಯುದ್ಧದ ಭಯವನ್ನು ತೋರುವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ ಮತ್ತು ಜೀವನದ ಏಕಮಾತ್ರ ಸಾಧನೆ. ಈ ಯುದ್ಧದ ಸಲುವಾಗಿ ಈ ದುರ್ಯೋಧನನೆಂದು ಭಯಪಡುವುದಿಲ್ಲ. ಭಯಪಡಲಾರನು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ. ಪಾಪಾಶಯದ ಕುರುಕುಲ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳೇನು ಬಲ್ಲೆಯ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸು ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕುರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದ್ಯೂತಕ್ಕೆ ಎಳೆದನ್ನು ಮರ್ತೀಯ. ಸಹೋದರರ ಪತ್ನಿಯನ್ನು ರಾಜಸಭೆಗೆ ಎಳೆತರಿಸಿ ನೀನು ಮಾಡಿದ ಹವ್ಯಾಚ ಅಪರಾಧಗಳು ಪ್ರಳಯ ಕಾಲದ ಧೂಮಕೇತುವಿನಂತೆ ಸಂಸ್ಕೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ವಾಣಾವತಾರದಲ್ಲಿ ಹರಗಿನ ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೀಯ. ಈ ನಿನ್ನ ಗುರು ಹಿರಿಯ ಮಾತನ್ನು ನಿರಾಕರಿಸಿ ಹನ್ಯಾಚರಣೆಯಲ್ಲಿ ಪ್ರವೃತ್ತರಾದ ನಿನಗೆ ಯಶಸ್ಸು ಕೀರ್ತಿ ಎಂದಿಗೂ ಲಭಿಸದು. ಕೃಷ್ಣ ನಿನ್ನನ್ನು ನಾನೇನು ಕಾಣದವನೆಂದು ಭಾವಿಸಿರುವೆಯ? ನಿನ್ನಂತಹ ದೊಡ್ಡದೊಂದು ಮಂಗಳ ಮೂರ್ತಿಯು ನನ್ನ ಹೃದಯದಲ್ಲಿ ಕುಳಿತು ಸಂಧಿಯನ್ನು ಮಾಡಿಕೊಳ್ಳಬೇಡವೆಂದು ಪ್ರೇರೇಪಿಸುತ್ತಿರುವುದು. ಆದರೆ ನೀನು ಮಾತ್ರ ನನ್ನೊಡನೆ ಸಂಧಿಯನ್ನು ಬಯಸುತ್ತಿರುವೆ. ಹಿಂದೆ ಹಾಲುಣಿಸಲು ಬಂದ ಪೂತನಿಯನ್ನು ಹಾಗೆ ಸಂಹಾರ ಮಾಡಿದೆ. ಬಲಿ ಚಕ್ರವರ್ತಿಯಿಂದ 3 ಹೆಜ್ಜೆ ಭೂಮಿಯನ್ನು ದಾನವಾಗಿ ಪಡೆದು ಮೊದಲನೇ ಹೆಜ್ಜೆಗೆ ಇಡೀ ಭೂಮಂಡಲವನ್ನೇ ಎಳೆದುಕೊಂಡೆ. ಇನ್ನು 2ನೇ ಹೆಜ್ಜೆಗೆ ಇಡೀ ಆಕಾಶ ಕಾಯವನ್ನೇ ಎಳೆದುಕೊಂಡೆ. 3ನೇ ಹೆಜ್ಜೆಯನ್ನಿಡಲು ಸ್ಥಳವಿಲ್ಲದೆ ಆತನ ತಲೆಯ ಮೇಲೆ ತನ್ನ ಪಾದವನ್ನಿಟ್ಟು ಪಾದಕ್ಕೆ ತುಳಿದ ಮಹಾಮಹಿಮ ನೀನಲ್ಲವೇ? 3 ಹೆಜ್ಜೆ ಭೂಮಿಯನ್ನು ಕೊಟ್ಟವನ ಪರಿಣಾಮವೇ ಈ ರೀತಿಯಾದರೆ ನಾನು 1 ಗ್ರಾಮವನ್ನು ಕೊಟ್ಟರೆ ನನ್ನ ಪರಿಣಾಮವನ್ನು ಏನು ಮಾಡುವೆ ಕೃಷ್ಣ?
ಕೆಟ್ಟರೂ ಸರಿ, ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಕಟ್ಟರು ಈ ಕೆಟ್ಟದೆಯ ಕೌರವೇಶ್ವರನನ್ನು ಕೆಳಗೆ ಕೇಕೆ ಹಾಕಿ ನಕ್ಕಳಲ್ಲ. ಆ ಪಾಂಡವರ ಸತಿ ಪೋಂಚಾಲಿ ಅಂದೇ ಕೊಟ್ಟನಿ ಛಲವನ್ನು. ಭೂತ ಪ್ರೇತ ಪಿಶಾಚಿಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕದನಕ್ಕೆ ಕಾಲ್ಕೆರೆದು ನಿಂತರೂ ಸರಿಯೇ. ಕಲಿಹಂಸದಿಂದ ನಿರ್ಮಿತವಾದ ಕುರು ಸಾಮ್ರಾಜ್ಯವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾದೀಶ್ವರ ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನಧನನೆಂಬ ನಾನು ಮಸಗಳ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ, ಕಡೆಯ ನಿರ್ಧಾರ ಬೇಡ ಜಡಮತ್ತಿ ಪಾಂಡವರ ಕಡೆಯ ನಿರ್ಧಾರ ಬೇಡ ಜಡಮತ್ತಿ ಪಾಂಡವರೊಡೆಯಲಿಕ್ಕೆ. ಕೆಟ್ಟರೋ ಸರಿ ಎದೆಗಳದೆ ಬಿಟ್ಟು ಕೊಡಲು ಬರು ಭೂಮಿಯನ್ನು. ಕೆಟ್ಟರೋ ಸರಿ ಎದೆಗಳದೆ ಬಿಟ್ಟು ಕೊಡಲು ಬರು ಭೂಮಿಯನ್ನು. ಹಟ್ಟ ಆಸದಿಂದ ಭುಜವ ಹಟ್ಟೆ ಎಟ್ಟಿ ಮೆರವೆಯನ್ ಕೊಯ್ದುಕೊಳ್ಳವ. ಹಟ್ಟಹಾಸದಿಂದ ಭುಜವ ತಟ್ಟಿ ಎಟ್ಟಿ ಮೆರವೆಯನ್ ಕೊಯ್ದುಕೊಳ್ಳವ. ಕಡೆಯ ನಿರ್ಧಾರ ಬೇಡ ಜಡಮತ್ತಿ ಪಾಂಡವರೊಡೆಯಲಿಕ್ಕೆ. ಕಡೆಯ ನಿರ್ಧಾರ ಬೇಡ. ಕುರುಬಲ ರಾಮರ ಬೆಂಬಲವಿರಲು ಛಲವನ್ನು ಬಿಡದೆ ನಲವನ್ನು ಕೊಡನು. ಕೃಷ್ಣ ಕುರುಬಲ ರಾಮರ ಬೆಂಬಲವಿರಲು ಛಲವನ್ನು ಬಿಡದೆ ನಲವನ್ನು ಕೊಡನು. ಆಕಾಶ ಭೂ ಮಂಡಲವೇ ಬಾಯ್ ಕರೆದು ಬಾಯ್ ಕೃಷ್ಣ. ಆಕಾಶ ಭೂ ಮಂಡಲವೇ ಬಾಯ್ ಕರೆದು ಬಾಯ್ ಬಿರಿಯಲಿ. ರಾಜ್ಯವನ್ನು ಬಯಸುವವರು ಎನ್ನ ಯುದ್ಧವನ್ನು ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಎನ್ನ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ಕಡೆಯ ನಿರ್ಧಾರ ಬೇಡ ಜಡಮತ್ತಿ ಪಾಂಡವರೊಡೆಯಲಿಗೆ. ಕಡೆಯ ನಿರ್ಧಾರ ಬೇಡ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ ಕೃಷ್ಣ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ ಹೊಂದ ಮಾರ್ಗವನ್ನು ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಹೊಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಹೀಗಿರುವಲ್ಲಿ ಸಂಧಾನಕ್ಕಾಗಿ ಬಂದ ಅಗ್ನಿಯ ಸಭೆಯನ್ನು ಸತ್ಕರಿಸದಿರುವೆ. ಸಂಧಾನಕ್ಕಾಗಿ ಬಂದ ಅಗ್ನಿಯ ಸಭೆಯನ್ನು ಸತ್ಕರಿಸದಿರುವೆ. ಕಡೆಯ ನಿರ್ಧಾರ ಬೇಡ ಜಡಮತಿ ಪಾಂಡವರೆಡೆಯೊಳಗೆ. ಕಡೆಯ ನಿರ್ಧಾರ ಬೇಡ ಜಡಮತಿ ಪಾಂಡವರೆಡೆಯಲಿಗೆ. ಕೆಟ್ಟರೋ ಸರಿಯ ಎದೆಗಳದೆ ಬಿಟ್ಟು ಬಳದು ಬರು ಭೂಮಿಯನ್ನು. ಕೃಷ್ಣ ಕೆಟ್ಟರೋ ಸರಿಯ ಎದೆಗಳದೆ ಬಿಟ್ಟು ಕೊಡಲು ಬರು ಭೂಮಿಯನ್ನು. ಹಟ್ಟ ಹೋಸದಿಂದ ಭುಜವ ತಟ್ಟಿ ಎಟ್ಟಿ ಮೆರವೆಯನ್ ಕೊಯ್ದುಕೊಳ್ಳವ. ಹಟ್ಟ ಹೋಸದಿಂದ ಭುಜವ ತಟ್ಟಿ ಎಟ್ಟಿ ಮೆರವೆಯನ್ ಕೊಯ್ದುಕೊಳ್ಳವ. ಕಡೆಯ ನಿರ್ಧಾರ ಬೇಡ ಜಡಮತಿ ಪಾಂಡವರೆಡೆಯೊಳಗೆ. ಕಡೆಯ ನಿರ್ಧಾರ ಬೇಡ ಕಡೆಯ ನಿರ್ಧಾರ ಬೇಡ ಕಡೆಯ ನಿರ್ಧಾರ. ಕೃಷ್ಣ ಇದೇ ನನ್ನ ಕಡೆಯ ಸಂದೇಶ. ಆ ಪಾಂಡವರು ನನ್ನೊಡನೆ ಸಂಧಿಯನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ. ಹೋಗು ಹೋಗು. ಆ ನಿನ್ನ ಏಡಿ ಪಾಂಡವರಿಗೆ ಸಂಗ್ರಾಮ ಸಲಕರಣೆಯನ್ನು ಸಿದ್ಧಪಡಿಸಿಕೊಳ್ಳುವಂತೆ ಹೇಳಿಕೊಡು. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಕಳಂಕವನ್ನು ತಿರಸ್ಕರಿಸುವುದು ಉಚಿತವೇ ಯದುಕುಲ ಕಳಂಕ ಸ್ವರೂಪ. ಗತಿ ಬೇಡೈಸು ಯೋಧನನೆ ತೋರಿ ಗತಿಗಳೊಳ್ಸೈರನೆ. ಗತಿ ಬೇಡೈಸು ಯೋಧನನೆ ತೋರಿ ಗತಿಗಳೊಳ್ಸೈರನೆ. ಅದಕ್ಕೆಂದು ಬದರುವೆ ಅದೇ ಮಾತ ಮಗಳುವೆ. ಅದಕ್ಕೆಂದು ಬದರುವೆ
ಅದೇ ಮಾತ ಮಗಳುವೆ ಕುಲ ಈನ ಕುಲವ ಮರೆತೆಯ ಸುರದೊಳು ಕಡಿಯದೆ ಬಿಡುವೆನೆ ಕುಲಹೀನ ಕುಲವ ಮರೆತೆಯ ಸುರದೊಳು ಕಡಿಯದೆ ಬಿಡುವೆನೆ ಗತಿ ಬೇಡೈಸು ಯೋಧನಿಗೆ ತೋರಿಗ ಜಾತಿಗಳೊಳ್ ಗಗನದಲ್ಲಿ ಮನವ ನಡಗಿವೆ ಕದನದಲ್ಲಿ ನಿನ್ನ ಮನವ ನಡಗಿವೆ ಚತುರನೊಳ್ ಮರುಳೆ ಮಂದಮತಿಯಂತೆ ಮುಂದನರಿಯದೆ ಮಂದಮತಿಯಂತೆ ಮುಂದನರಿಯದೆ ಕಂದುಗವ ಪಡುವೆ ನೀ ಕಂದುಗವ ಪಡುವೆ ಸಾರು ನಾ ಸಹಿಸೆ ಈ ನಿನ್ನ ಮೋದ ಸಾರು ನಾ ಸಹಿಸೆ ಈ ನಿನ್ನ ಮೋದ ಸೈರಿಸಬಲ್ಲವನ ಸುಯೋಧನ ಸೈರಿಸಬಲ್ಲವನ ಪರಮ ಪುರುಷನೆಂಬ ಬಿರುದನು ಅಡವಿಯಾಯ್ ಅಡಗಿವೆ ಪರಮ ಪುರುಷನೆಂಬ ಬಿರುದನು ಅಡವಿಯಾಯ್ ಅಡಗಿವೆ ಹೆರಕನ ಗತಿ ಬೇಡೈಸು ಯೋಧನೆ ತೋರಿ ಗಜಾತಿಗಳೊಳ್ ನೀ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ನೀವೇ ತಾವೇ ನಿರ್ಧರಿಸಬೇಕು. ಯಾರು ನಿರ್ಧರಿಸಬೇಕಾಗಿಲ್ಲ, ಅದನ್ನು ನಾನಾಗಲೇ ನಿರ್ಧರಿಸಿ ಉಚಿತ ಸಲಹೆಯನ್ನಿತ್ತು ಬಂದಿರುವೆನು. ಯಾರಿಗೋ? ಮತ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವ ಅಗತ್ಯವಿಲ್ಲ. ಸಾರ್ವಭೌಮ. ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಮಾವನವರಾದ ಶಕುನಿಯವರು ಆಗಲೇ ಸಲಹೆಯನ್ನು ವ್ಯಕ್ತಿರುವರು. ಶಕುನಿ ಮಾವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಹೌದು ಹೌದು ಕೃಷ್ಣ, ಹೌದು. ನಿನ್ನ ಈ ಅದ್ಭುತವಾದ ಸಂಧಾನಕ್ಕೆ ನನ್ನ ಅದ್ಭುತವಾದ ಸಲಹೆ ಇದ್ದೇ ಇದೆ, ಅದನ್ನು ಸ್ವೀಕರಿಸು. ನಿಮ್ಮ ಅದ್ಭುತ ಸತ್ಕಾರವನ್ನು ನಾವು ಅದ್ಭುತವಾಗಿಯೇ ಸ್ವೀಕರಿಸುವೆವು. ಸಹೋದರ ದುಶ್ಯಾಸನ, ಅಣ್ಣ, ಈ ಕೃಷ್ಣನನ್ನು ಹಗ್ಗದಿಂದ ಬಂಧಿಸುವನಾಗು. ಹಾಗೆ ಆಗಲಿ ಕೃಷ್ಣ. ಯಾರನ್ನು ಕೃಷ್ಣ, ಯಾರನ್ನು ಬಂಧಿಸುವಿರ? ಮಂದಮತಿಗಳಿರ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಲು ಇಚ್ಛಿಸಿರುವಿರ. ನಿಮ್ಮಿಂದ ಆಗದು. ಬಂಧಿಸಿ. ಅಣ್ಣ, ಅಲ್ಲಿಯೋ ಕೃಷ್ಣ, ಇಲ್ಲಿಯೋ ಕೃಷ್ಣ, ಎಲ್ಲೆಲ್ಲಿಯೋ ಕೃಷ್ಣ. ಕರ್ಣ, ಪರಮಾತ್ಮ, ನಿನ್ನೊಡನೆ ಕೆಲವು ವಿಚಾರಗಳನ್ನು ಮಾತನಾಡಬೇಕು. ಬಾ ಕರ್ಣ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಪರಮಾತ್ಮ ಹರೇ ಪಾವನ ನಾಮ. ಪಾಮನ ನೋಳು ಕೃಪೆಯತೋ ಹೃದಯೇ ಸ್ವಾಮಿ. ಪರಮಾತ್ಮ, ಪಾಮರ ನೋಳು ಕೃಪೆಯತೋ ಹೃದಯೇ ಸ್ವಾಮಿ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಇಳೆಯ
ಶಿಲೆಯೊಳು ಜನ್ಮವ ಅರಿಯದಾಯನನು ನೀ ಶಿಲೆಯೊಳು ಜನರಾಜ ಅರಿಯದಾಯನನು ನೀ ಶ್ರೀಲೋಲನೆ ಅತಿ ಪ್ರೇಯ ಮದನಿ ಕಾಯೇ ಪರಮಾತ್ಮ ಶ್ರೀಲೋಲನೆ ಅತಿ ಪ್ರೇಯ ಮದನಿ ಕಾಯೇ ಪರಮಾತ್ಮ ಹರೇ ಪಾವನ ಶ್ರೀರಮಣಂ ಅಖಿಲ ಗುಣಗಣವಾರಿಧಿ ಭವ ಸೋಮ ಶ್ರೀರಮಣಂ ಅಖಿಲ ಗುಣಗಣವಾರಿಧಿ ಭವ ಸೋಮ ಸಮಸ್ತ ಜಗದಾನಂದಂ ವಾರಿಜ ಭವದಾತ ನೀ ವಾರಿಜ ಭವದಾತ ನೀ ವಾರಿಜ ಭವದಾತ ನಿನಗೆ ನಾಂ ಸರಿಸಮನೆ ಉಲಗೀನನು ನಾನು ಕೃಷ್ಣ ಕೃಷ್ಣ ಪರಮಾತ್ಮ ಅಳಲಿದೆ ನೈ ಸ್ವಾಮಿ ತರಳನ ಆಧರಿಸಲು ನೀ ಅಳಲಿದೆ ನೈ ಸ್ವಾಮಿ ತರಳನ ಆಧರಿಸಲು ನೀ ಪರಮಾತ್ಮ ಅಳಲಿದೆ ನೈ ಸ್ವಾಮಿ ಸರಳನ ಆಧರಿಸಲು ನೀ ಕುಲಗೋತ್ರವಿಲ್ಲದ ಸರಳನ ಪಾಲಿಸಿದೆ ಪರಮಾತ್ಮ ಕುಲಗೋತ್ರವಿಲ್ಲದ ಸರಳನ ಪಾಲಿಸಿದೆ ಶ್ರೀವದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ದೇವದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ ಪರಮಾತ್ಮ ಮಹಾಮಹಿರಾದ ತಾವು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ತಂದೆ? ಕೇಳ ಕುಲಹೀನಲ್ಲಿರುವ ಗುಣಗಳು ನಿನ್ನಲ್ಲಿರುವವೇ ನೀನೇ ಆಲೋಚಿಸಿ ನೋಡು. ಪರಮಾತ್ಮ, ನಾನೊಬ್ಬ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತೆ ಇಲ್ಲವಲ್ಲ ದೇವ? ಕರ್ಣ, ಕುಲಹೀನಲ್ಲ ಕೇಳನ್ನ ಮಾತ, ಕುಲಹೀನಲ್ಲ ಕೇಳನ್ನ ಮಾತ, ರವಿಯಂಶದಲವತರಿಸಿದ ರವಿಸುತನೆ
ಸುರದೇವ ಸುಕುಮಾರ ಬಾ. ಪರಮಾತ್ಮ ಮಾತೆ ನಿನ್ನವಳು ಮುಂದೆ ವರ ಪಾಂಡವರ ಜನನೇ. ಮಾತೆ ನಿನ್ನವಳು ಮುಂದೆ ವರ ಪಾಂಡವರ ಜನನೇ. ದರೆಯ ಬೆಳಗುವ ರವಿಯ ಕರುಣದಿ. ಪರಮಾತ್ಮ ದರೆಯ ಬೆಳಗುವ ರವಿಯ ಕರುಣದಿ ಮಹಾಮಹಿಮನೆಂದನಿಸಿ ನೆರವ ರವಿ ಸುಕುಮಾರ ಬಾ. ಸುರದೇವ ಸುಕುಮಾರ ಬಾ. ತಳಮಳ ವೇದಕ್ಕೆ ಮನದ ಚಿಂತೆ ತೊರೆ ಕರ್ಣ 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 ತಳಮಳ ವೇದಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದೊಳ್ ಕೀರ್ತಿಯ ಪಡೆವೆ. ಅಮಿತ ಭುವನದೊಳ್ ಕೀರ್ತಿಯ ಪಡೆವೆ. ಘನತರವೆನಿಸಿದ ಮೇದಿನಿಯೊಳು ನೀ. ಘನತರವೆನಿಸಿದ ಮೇದಿನಿಯೊಳು ನೀ. ಮಹಾಮಹಿಮನೆಂದೆನಿಸಿ ನೆರವ ರವಿ ಸುಕುಮಾರ ಬಾ. ಸುರದೇವ ಸುಕುಮಾರ ಬಾ. ಸುಕುಮಾರ ಬಾ. ಸುಕುಮಾರ ಬಾ. ಕರ್ಣ, ಪರಮಾತ್ಮ ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು. ಕರ್ಣ, ಪರಮಾತ್ಮ ತಾವು ಹೇಳುತ್ತಿರುವುದು ಬಹಳ ಆಶ್ಚರ್ಯಕರವಾಗಿದೆಯಲ್ಲ. ಓಹೋ, ಮರೆತಿದ್ದೆ. ಇದು ಯುದ್ಧ ಕಾಲ, ತಾವುಗಳು ಪಾಂಡವರ ಪಕ್ಷಪಾತಿಗಳು. ಹಾಗಾಗಿ ತಾವು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆ ಆ ದೇವ. ಕರ್ಣ, ರಾಜಾದಿ ರಾಜನೆನಿಸಿಕೊಂಡು ಪರರ ಸೇವೆಯಲ್ಲಿ ಕೈಕೊಡ್ಡಿಕೊಂಡು ಕುಳಿತಿರುವೆ ಅಲ್ಲ, ಇದು ನಿನ್ನ ಧರ್ಮವೇ? ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ ಕರ್ಣ, ಬಹುದಿನ ನೊಂದೆ ಬಂಧುಗಳಾರೆಂದು ಎಂದು ವದನ ಅಪನಿರ್ದಯಲಿ ಬಂದೆ. ಎಂದು ವದನ ಅಪನಿರ್ದಯಲಿ ಬಂದೆ. ಬಂದ ವಿಮೋಚನ ಮಾರ್ಗವ ತಿಳಿಯದೆ. ಪರಮಾತ್ಮ ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ. ಶೋಧನೆಯೇ ವಿಧಿಯಾಪ ಪಾಪಿಯಾರೆ ಪರಿತಾಪಸಿಡಾದೆ ದೇವಾ. ಶೋಧನೆಯೇ ವಿಧಿಯಾಪ. ಪರಮಾತ್ಮ ಜನ್ಮರಹಸ್ಯದ ಆದಯ ಬರಿದು ಜನ್ಮದಾತೆಯ ನಿರ್ದಯ ಬರಿದು ಕೃಷ್ಣ ಕೃಷ್ಣ ಜನ್ಮರಹಸ್ಯದ ಆತರ್ಯ ಬರಿದು ಜನ್ಮದಾತೆಯ ನಿರ್ದಯ ಬರಿದು ಜೀವಿಸಲೇ ಪರಿ ಸಾಗರ ಜೊತೆಗೂಡಿ. ಪರಮಾತ್ಮ
ಸಲೆ ಬನೆ ಸಾಗರ ಜೊತೆಗೂಡಿ ಪಾತಕ ಜೀವನ ಸಂಕಟ ಕಾರಣ ಪಾತಕ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇ ನಿಲುವಿದೆ ಶಾಪ ಪಾಪಿಯಾದೆ ಪದ ತಾಪಗಿಡಾದೆ ದೇವಾ ಶೋಧನೆಯೇ ನಿಲುವಿದೆ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಪಾಂಡವರು ನನ್ನ ಸಹೋದರಾಗಿದ್ದ ಪಕ್ಷದಲ್ಲಿ ಅವರೊಡನೆ ನಾನು ಯುದ್ಧ ಮಾಡಿದರೆ ರವರವನಾದಿ ನರಕ. ಇನ್ನು ನಂಬಿದ ಸ್ವಾಮಿಗೆ ದ್ರೋಹ ಬಗೆಯುವುದೇ? ಪರಮಾತ್ಮ, ಇಂತಹ ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನ್ನನ್ನು ಇಂತಹ ಉಭಯ ಸಂಕಟಕ್ಕೆ ಸಿಲುಕಿಸಬೇಡ ತಂದೆ, ಉಭಯ ಸಂಕಟಕ್ಕೆ ಸಿಲುಕಿಸಬೇಡ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ವರಗಳನ್ನು ಪಡೆದು ಅದರಲ್ಲಿ ಒಂದಾದ ಸೂರ್ಯ ಮಂತ್ರವನ್ನು ಜಪಿಸಿದಳು. ಕೂಡಲೇ ನೀನು ಜನಿಸಿದೆ. ಲೋಕ ಅಪವಾದಕ್ಕೆ ಹೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಅನಂತರ ನಿನ್ನ ಸೂತರು ನಿನ್ನನ್ನು ಸಾಕಿದರು ಕರ್ಣ. ಪರಮಾತ್ಮ, ಈಗಲೂ ಪಾಂಡವರಿಂದಲೂ ಕೌರವರಿಂದಲೂ ಓಲೈಸಿಕೊಂಡು ರಾಜ್ಯಭಾರ ಮಾಡುವಂತೆ ಬಾ ಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವುದು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಸೂತಪುತ್ರ ಹೀನಕುಲದವನ್ನು ಹೀಯಾಳಿಸುತ್ತಿರುವಲ್ಲ ಅಲ್ಲ ತಂದೆ. ಹಾಗಾದರೆ ಅವರಿಗೆ ನಾನು ಇಂಥವನೆಂಬ ವಿಚಾರವು ತಿಳಿಯದೇ ದೇವ? ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ ಆ ಕರ್ಣನಾರು, ಆ ಕರ್ಣನನ್ನು ನೋಡಿದರೆ ನನ್ನಲ್ಲಿ ಮರುಕು ಉಂಟಾಗುವುದು ಎಂದು ಹೇಳುತ್ತಿದ್ದಳು. ಈಗ ತಾನೇ ನಿನ್ನ ತಾಯಿಯಾದ ಕುಂತಿದೇವಿಯೊಡನೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ಅವಳ ಮನಸ್ಸನ್ನು ಮಾತ್ರ ನೋಯಿಸಬೇಡ ಕರ್ಣ. ನಾನಿನ್ನು ಬಂದು ಬಹಳ ಹೊತ್ತಾಯಿತು, ನಾನಿನ್ನು ಬರಲೇ? ಹಾಗೇ ಆಗಲಿ ಪರಮಾತ್ಮ, ಹಾಗೇ ಆಗಲಿ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿತಕ್ಕವನಲ್ಲ. ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಧರ್ಮವನ್ನೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ಮಹಾ ತೇಜೋಮಯರಾದ ಆ ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡು ರಾಜ, ಕುಂತಿದೇವಿ, ಮಾದ್ರೀದೇವಿಯರು ನನ್ನ ಜನನೀ ಜನಕರೇ. ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪರಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದು ದಶ ದಿಕ್ಕುಗಳಲ್ಲಿ ಯಾರೊಡನೆ ನಿಂತರೂ ದಶರಾಮಗಳಿಂದ ದಶ ದಿಕ್ಕುಗಳಲ್ಲಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಸೋಲನ್ನೇ ಅರಿಯದ ಆ ಅರ್ಜುನನು ನನ್ನ ಸಹೋದರನೇ. ಆ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, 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 ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವುದೆಲ್ಲ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವುದೆಲ್ಲ. ಆ ನಿನ್ನ ಶಿರಸ್ಸು ಭೂಮಿಯಲ್ಲಿ ಬಿದ್ದು ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ನಾನು ಹೇಗೆ ನೋಡಲಿ ಅರ್ಜುನ? ಯಾವ ಸೂತನೆಂಬ ಆವೃತಕ್ಕೆ ಸಿಲುಕಿ ಇಷ್ಟು ಚಿಕ್ಕದಾದ ದೇಹದಲ್ಲಿ ಇಷ್ಟೊಂದು ದೊಡ್ಡದಾದ ಜ್ವಾಲೆಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಅಯ್ಯೋ ವಿಧಿಯೇ, ಅಯ್ಯೋ ವಿಧಿಯೇ. ಪರಮಾತ್ಮ ಕೃಷ್ಣ, ಇದುವರೆಗೂ ಬಂಧು ಬಾಂಧವರೆಂದು ಯಾರೆಂದು ತಿಳಿಯದೇ ಇದ್ದ ನನಗೆ ಈಗ ಬಂಧು ಬಾಂಧವರು ಇಂತಹವರೇ ಎಂದು ತಿಳಿದ ಮೇಲೆ ಎಂತಹ ಉಭಯ ಸಂಕಟ ಪ್ರಾಪ್ತಿಯಾಯಿತು ಪರಮಾತ್ಮ, ಎಂತಹ ಉಭಯ ಸಂಕಟ ಪ್ರಾಪ್ತಿಯಾಯಿತು. ಅಯ್ಯೋ ಪಾಪಿ ಕರ್ಣ, ಪಾಪಿ ಕರ್ಣ, ಪಾಂಡು ಪುತ್ರನಾಗಿ ಹುಟ್ಟಿ ಪಾಂಡವರನ್ನೇ ಕೊಲ್ಲಲು ನಿಂತಿರುವೆಯಲ್ಲ, ಇದೆಂತಹ ದುರ್ವಿಧಿ,
ಇದೆಂತಹ ದುರ್ವಿಧಿ! ಕೊಲ್ಲಲೇ ಪಾಂಡುಕುಮಾರನಂ ಕೊಲ್ಲಲೇ. ಕೊಲ್ಲಲೇ ಪಾಂಡುಕುಮಾರರಂ ಕೊಲ್ಲಲೇ. ಕೊಲದಾಂಬಿಟ್ಟೊಡೆ ಕೌರವೇಂದ್ರ ಈ ಧರೆಯೊಳ್ ಸಿರಿ ಸಂಪತ್ತಿನೆಂಬಾಳ್ವಲೇ. ಪರಮಾತ್ಮ ಚಲದೋಳ್ ಪಾರ್ಥನ ಶಿರವಂ ತರಿದು, ಚಲದೋಳ್ ಪಾರ್ಥನ ಶಿರವಂ ತರಿದು ಮತ್ಸಾಮಿಗೆ ಮಮತ್ಸಾಮಿಗೆ ಆನಂದವಂ ಸಲಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ನಾನ್ ತುತ್ತಾಗಲೇ. ನಾನ್ ಸಾಯಲೇ.